ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಮಗುಗೆ ಅಂದರೆ ನವಜಾತ ಶಿಶುಗಳಿಗೆ ಕೆಮ್ಮಾಗಿದ್ದರೆ ಅಥವಾ ನೆಗಡಿ ಏನಾದರೂ ಕಫ ಕಟ್ಟಿದರೆ ಅದಕ್ಕೊಂದು ಬೆಸ್ಟು ಮನೆಮದ್ದನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಾನು ಏನೆಲ್ಲ ಗಿಡಮೂಲಿಕೆನ ಯೂಸ್ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡಿದ್ರೆ ಮಾತ್ರನೇ ನಾವು ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ಕೊನೆವರೆಗೂ ನಮ್ಮ ವೀಡಿಯೋ ನೋಡೋದನ್ನು ಮರಿಬೇಡಿ. ಮಕ್ಕಳಿಗೆ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಬೇಗ ಕೆಮ್ಮು ಬರುತ್ತೆ, ನೆಗಡಿ ಆಗುತ್ತೆ, ಜ್ವರ ಬರೋ ಸಾಧ್ಯತೆ ಜಾಸ್ತಿ ಇರುತ್ತಲ್ಲ ಮಳೆಗಾಲದಲ್ಲಿ. ನಾವು ಸಡನ್ನಾಗಿ ಆ್ಯಂಟಿಬಯೋಟಿಕ್ಸ್ ಕೊಡೋದಕ್ಕೆ ಮುಂಚೆ ಮನೆಮದ್ದನ್ನು ಟ್ರೈ ಮಾಡಿ ನೀವು ನೋಡಿ. ನಿಮಗೇನಾದ್ರು ವರ್ಕೌಟ್ ಆದರೆ ದಯವಿಟ್ಟು ಮನೆಮದ್ದನ್ನು ಟ್ರೈ ಮಾಡಿ. ನಾನು ಆ್ಯಂಟಿಬಯೋಟಿಕ್ಸ್ ಕೊಡಬೇಡಿ ಅಂತ ಹೇಳ್ತಲ್ಲ, ನಾನು ಫಸ್ಟು ಮನೆಮದ್ದು ಟ್ರೈ ಮಾಡಿ ನೋಡಿ. ಸಪೋಸ್ ಅದರಲ್ಲಿ ಏನಾದ್ರು ಹೋದರೆ ಒಂದು 2 to 3 ಡೇಸ್ ಇನ್ನು ಮನೆಮದ್ದು ಕೊಟ್ಟು ನೋಡಿ, ಖಂಡಿತ ಹೋಗುತ್ತೆ. ಸಪೋಸ್ ಆಗಲಿಲ್ಲ, ಇನ್ನೂ ಪ್ರೊಲಾಂಗ್ ಆಗ್ತಿದೆ ಅಂತಂದಾಗ ಆ್ಯಂಟಿಬಯೋಟಿಕ್ಸ್ನ ಕೊಡಬಹುದು ನೀವು. ಈ ಮನೆಮದ್ದಿಗೆ ನಾನು ಏನೇನು ಯೂಸ್ ಮಾಡ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಫಸ್ಟು ನಾನು ದೊಡ್ಡ ಪತ್ರೆ ತಗೊಂಡಿದ್ದೀನಿ, ಆಮೇಲೆ ವೀಳ್ಯದೆಲೆ ಮತ್ತು ತುಳಸಿ, ಈ ಮೂರನ್ನು ನಾನು ತಗೊಂಡು ಏನು ಮಾಡ್ತಿದ್ದೀನಿ ಅಂತಂದರೆ, ಒಂದು ಎಲೆನಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಇದನ್ನೆಲ್ಲ ಎಲೆನಲ್ಲಿ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಸಪೋಸ್ ನೀವು ದೀಪದಲ್ಲಾದರೂ ಬಿಸಿ ಮಾಡ್ಬೋದು, ಅಥವಾ ನಿಮ್ಮ ಮನೇಲಿ ಒಲೆ ಇದ್ದರೆ ಗ್ಯಾಸ್ ಸ್ಟವ್ ಮೇಲೆ ಈ ರೀತಿ ನೀವು ಒಂದು ಫೋರ್ಕ್ ಅಥವಾ ಒಂದು ಕಡ್ಡಿ ಯೂಸ್ ಮಾಡಿಕೊಂಡು ಅದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಬಿಸಿ ಮಾಡಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ರಸ ತೆಗಿಬೇಕಾಗತ್ತೆ. ಈ ರಸ ತೆಗೆದು ಅದಕ್ಕೊಂದು 1/4 ಚಮಚ ಅಥವಾ ಒಂದು 2-3 ಡ್ರಾಪ್ ಆಗೋಷ್ಟು ಜೇನುತುಪ್ಪ ಕಲಿಸ್ಕೊಂಡು, ನೀವು ಎಳೆ ಮಕ್ಕಳಿಗೆ ಅಂತಂದರೆ ಒಂದು 3 ತಿಂಗಳು ದಾಟಿದರೆ, ಒಂದು 3-4 ತಿಂಗಳು ಆಗಿದ್ದರೆ ಮಗುಗೆ 1-2 ಡ್ರಾಪ್ ಕೊಡೋದ್ರಿಂದ ಮಗುಗೆ ಬೇಗ ಕೋಲ್ಡ್ ಆಗಿದ್ದರೆ ಕಮ್ಮಿ ಆಗುತ್ತೆ. ಆದರೆ ಇದು ದಿನಕ್ಕೆ ಒಂದೇ ಸರಿ ಕೊಡಬೇಕಾಗತ್ತೆ. ಜಾಸ್ತಿ ಕೊಟ್ಟರೆ ಏನಾಗುತ್ತೆ, ಹೊಟ್ಟೆ ಉರಿಯೆಲ್ಲ ಆಗುತ್ತಲ್ಲ, ಹಾಗಾಗಿ ದಿನಕ್ಕೆ ಒಂದು ಸರಿ ಸಾಕು. ಇದು ಸುಮಾರು ಒಂದು 3-4 ತಿಂಗಳಾಗಿದ್ದರೆ ಮಕ್ಕಳಿಗೆ. ಸಪೋಸ್ ಏನಾದ್ರು 7-8 ತಿಂಗಳಾಗಿದ್ದರೆ ಒಂದು 1/4 ಚಮಚದಷ್ಟು ಕೊಡಬಹುದು, ಏನೂ ತೊಂದರೆ ಆಗೋದಿಲ್ಲ. ಮತ್ತು ಸಪೋಸ್ ಏನಾದರೂ ನೀವು 1 ವರ್ಷದ ಕೆಳಗಡೆ ಅಂದರೆ ಒಂದು 7-8 ತಿಂಗಳಾದರೆ ನೀವು ಜೇನುತುಪ್ಪ ಕೊಡ್ಬೋದು ಮಕ್ಕಳಿಗೆ, ಏನು ತೊಂದರೆ ಆಗೋಲ್ಲ. ಅದಕ್ಕಿಂತ ಮುಂಚೆ ನೀವೇನಾದರೂ ಮಗುಗೆ ಈ ಮನೆಮದ್ದು ಕೊಡಬೇಕಂತಂದರೆ ತಾಯಿ ಎದೆ ಹಾಲನ್ನ ಮಿಕ್ಸ್ ಮಾಡಿ ನೀವು ಕೊಡ್ಬೋದು, ಜೇನುತುಪ್ಪನ ಸ್ಕಿಪ್ ಮಾಡಿಕೊಂಡು. ಅಥವಾ 1 ವರ್ಷ ಆಗಿದೆಯಾ ಅಥವಾ 7-8 ತಿಂಗಳಾಗಿದ್ದರೆ ಜೇನುತುಪ್ಪನ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ಯಾಕಂದರೆ ಜಾಸ್ತಿ ನಾವು ಯೂಸ್ ಮಾಡಲ್ಲಲ್ಲ, ಒಂದು 2-3 ಡ್ರಾಪ್ ಆಗಿ ಯೂಸ್ ಮಾಡ್ತೀವಿ. ಇದನ್ನು ಕೊಡೋದ್ರಿಂದ ಮಗುಗೆ ಜ್ವರ ಇರಲಿ ಅಥವಾ ಕೆಮ್ಮು, ನೆಗಡಿ, ಕಫ ಏನಾದರೂ ಕಟ್ಟಿದರೂ ಸಹ ಇದು ವಾಸಿ ಆಗುತ್ತೆ. ನೀವು ಒಂದು 2 ಅಥವಾ 3 ದಿನ ಕೊಟ್ಟು ನೋಡಿ, ಖಂಡಿತ ಇಮ್ಮಿಡಿಯೇಟಾಗಿ ನಿಮಗೆ ರಿಲೀಫ್ ಕೊಡುತ್ತೆ ಮಗುಗೆಲ್ಲನೂ. ನೀವು ಈ ಮನೆಮದ್ದನ್ನು ಟ್ರೈ ಮಾಡಿ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಂದು ಲೈಕ್ ಕೊಡೋದ್ರಿಂದ ನನಗೆ ಮುಂದಿನ ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಹಾಗಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ನಮ್ಮ ವೀಡಿಯೋ ಇಷ್ಟ ಆಗಿದ್ದರೆ, ನಮ್ಮ ಮನೆಮದ್ದು ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನಮ್ಮ ವೀಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.